ವಿಚಾರಣೆ ಮತ್ತಷ್ಟು ತೀವ್ರಗೊಳ್ತಾ ಇದೆ. ಸಿಸಿಬಿ ಬೆನ್ನಲ್ಲೇ ಇಡಿಯಿಂದ ಫುಲ್ ಡ್ರಿಲ್ ಆಗ್ತಾ ಇದೆ ಆರೋಪಿಗಳಿಗೆ. ನಟಿ ಮಡಿಯರಿಗೆ ಇಡಿ ಪ್ರಶ್ನೆಗಳ ಸುರಿಮಳೆ ಗೈದಿದೆ. ಡ್ರಗ್ಸ್ ಕೇಸ್ನ ವಿಚಾರಣೆ ಮತ್ತಷ್ಟು ತೀವ್ರವಾಗಿದೆ. ಒಂದು ಕಡೆ ಜಾಮೀನು ಅರ್ಜಿ ನಿನ್ನೆ ಮುಂದಕ್ಕೆ ಹಾಕಿದೆ ಕೋರ್ಟ್. ಈ ಬೆನ್ನಲ್ಲೇ ಈಗ ಇಡಿ ಅಧಿಕಾರಿಗಳು ಮೊನ್ನೆ ಪರ್ಮಿಷನ್ ಕೇಳಿದ್ರು. ಇವಾಗ ನಮಗೂ ಕೂಡ ಒಂದಿಷ್ಟು ಪ್ರಶ್ನೆಗಳಿದೆ, ಅನುಮಾನಗಳಿದೆ, ಪರಿಹಾರ ಮಾಡಿಕೊಳ್ಬೇಕು ಅಂತ. ನಟಿ ಮಣಿಯರಿಗೆ ಈಗ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆ ಗೈದಿದ್ದಾರೆ. ಅಕ್ರಮ ಹಣ ವರ್ಗಾವಣೆ, ಆಸ್ತಿ ಹೂಡಿಕೆ, ವಿದೇಶಗಳಲ್ಲಿ ಪಾರ್ಟಿ ಮಾಡಿರೋದು, ಹೀಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಡಿ ಪ್ರಶ್ನೆಗಳಿಗೆ ನಟಿ ಮಣಿಯರು ಸುಸ್ತು ಹೊಡೆದು ಹೋಗಿದ್ದಾರೆ ಜೈಲಲ್ಲೇ ಅನ್ನೋ ವಿಚಾರ ಗೊತ್ತಾಗಿದೆ. ಒಂದು ಕಡೆ ಆರೋಪಿಗಳ ಜಾಮೀನು ತಿರಸ್ಕೃತ ಆಗಿದೆ, ಮತ್ತೊಂದು ಕಡೆ ಇಡಿಯಿಂದ ವಿಚಾರಣೆ ನಡೀತಾ ಇದೆ. ಸಾಕಷ್ಟು ಪ್ರಶ್ನೆಗಳನ್ನ ಅಧಿಕಾರಿಗಳು ಕೇಳಿದ್ದಾರೆ, ಹಾಗಾಗಿ ಜೈಲಲ್ಲಿ ಸಂಜನಾ ರಾಗಿಣಿ ಕಣ್ಣೀರನ್ನ ಹಾಕಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಿದೆ. ಇಡಿ ಅಧಿಕಾರಿಗಳಲ್ಲಿ ಪ್ರಶ್ನೆಯನ್ನ ಮಾಡಿರೋದು ವಿದೇಶಗಳಲ್ಲಿ ಪಾರ್ಟಿ ಮಾಡಿರೋ ವಿಚಾರ, ಮತ್ತೆ ಹೂಡಿಕೆ ವಿಚಾರ ಇರ್ಬೋದು, ಬಿಸ್ನೆಸ್ ಬೇರೆ ಬೇರೆ ವಿಚಾರ ಪ್ರಶ್ನೆಗಳನ್ನ ಕೇಳಿದೆ. ಇನ್ನು ಜೈಲಲ್ಲೇ ನಟಿಯರಿಗೆ ಪೆಡ್ಲರ್ಗಳಿಗೆ ಇಡಿ ಡ್ರಿಲ್ ಮಾಡಿದೆ. ಇಡಿ ವಿಚಾರಣೆ ವೇಳೆ ತಡಬಡ ಹಾಕಿಬಿಟ್ಟಿದ್ದಾರೆ ನಟಿಯರು ಅವ್ರು ಕೇಳಿದಂತ ಪ್ರಶ್ನೆಗೆ ಅನ್ನೋದು ಗೊತ್ತಾಗಿದೆ. ಡ್ರಗ್ಸ್ಗೆ ಸಂಬಂಧಿಸಿದಂತ ಪ್ರಶ್ನೆಗಳಿಗೆ ಅಸ್ಪಷ್ಟವಾಗಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಇಬ್ರೂ, ಸಂಜನಾ ಮತ್ತೆ ರಾಗಿಣಿ ಅನ್ನೋದು ಗೊತ್ತಾಗಿದೆ. ಇಡಿ ವಿಚಾರಣೆ ವೇಳೆ ತಡಬಡಾಯಿಸಿದ್ದಾರೆ. ಸಿಸಿಬಿ ವಿಚಾರಣೆ ಸಂದರ್ಭದಲ್ಲಿ ನೋಡಿದ್ವಿ, ತುಂಬಾ ಸ್ಮಾರ್ಟ್ ಆಗಿದ್ರು, ಆನ್ಸರ್ ಮಾಡ್ತಾ ಇದ್ರು, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸರಿಯಾಗಿ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತ. ಬಟ್ ಇಡಿ ಅಧಿಕಾರಿಗಳ ವಿಚಾರಣೆ ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಕೇಳಿದಾಗ, ಎಸ್ಪೆಷಲಿ ಡ್ರಗ್ಸ್ ವಿಚಾರವಾಗಿ ಕೇಳಿದಾಗ ತಡಬಡಾಯಿಸಿದ್ದಾರೆ ಇಬ್ರು. ಆಸ್ತಿಗಳಿಗೆ ಸಂಬಂಧ ನಟಿಯರಿಗೆ ಇಡಿ ಯಾವುದೇ ಅಕ್ರಮ ಹಣ ವಹಿವಾಟು ಮಾಡಿಲ್ಲ ಅಂತ ಹೇಳಿದಾರಂತೆ ಇಬ್ರು ನಟಿ ಮಣಿಯರು. ಅಕ್ರಮ ವಹಿವಾಟು ಮಾಡಿಲ್ಲ ಅಂತ ಅಲ್ಲಿ ಅಧಿಕಾರಿಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಸರ್, ಸಿನಿಮಾದಿಂದ ಬಂದ ಹಣದಿಂದ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇಡಿ ವಿಚಾರಣೆ ಸಂದರ್ಭದಲ್ಲಿ ನಟಿಯರು ನೋವಿನ ಮಾತುಗಳನ್ನು ಹೇಳಿದಾರಂತೆ. ಇಲ್ಲಿರೋ ಮೇನ್ ಪಾಯಿಂಟ್ ಅಂತಂದ್ರೆ ವಿದೇಶದಿಂದ ಡ್ರಗ್ಸ್ ತರಿಸಿ ಮಾರಾಟ ಮಾಡಿರುವಂತ ಆರೋಪ. ಸೊ ಆ ವಿಚಾರವಾಗಿ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಧಿಕಾರಿಗಳು. ಡ್ರಗ್ಸ್ ಸರಬರಾಜಿಗೆ ಅಕ್ರಮ ಹಣ ಹೂಡಿಕೆ ಆಗಿದೆ ಅಂತ ಆರೋಪ ಏನಿತ್ತು, ಈ ಅಕ್ರಮ ಹಣ ವರ್ಗಾವಣೆಯಲ್ಲಿ ಪೆಡ್ಲರ್ಗಳು ಕೂಡ ಭಾಗಿಯಾಗಿದ್ದಾರೆ ಅಂತ ಶಂಕೆ ಇದೆ. ಈ ಅಕ್ರಮ ಹಣ ಅಂತಂದ್ರೆ ಅದು ಯಾರ್ದು, ಎಲ್ಲಿಂದ ಬಂತು, ಅದನ್ನ ಹೆಂಗ್ ಇನ್ವೆಸ್ಟ್ ಮಾಡಿದ್ದಾರೆ, ಇಲ್ಲೇ ಮಾಡಿದ್ರ, ವಿದೇಶದಲ್ಲಿ ಮಾಡಿದ್ರ, ಪಾರ್ಟಿ ಯಾರು ಆಯೋಜನೆ ಮಾಡ್ತಾ ಇದ್ರು, ಆ ಹಣ ಎಲ್ಲಿಂದ ಬರ್ತಾ ಇತ್ತು. ಸೊ ಎಲ್ಲ ವಿಚಾರವಾಗಿ ಅಧಿಕಾರಿಗಳು, ಇಡಿ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಇಡಿ ಬಳಿ ಮಾಹಿತಿ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ್ವೈಸ್ ಈ ತರ ಎಲ್ಲ ಇಡಿ ಅಧಿಕಾರಿಗಳು ಬಂದು ಕ್ವೆಶ್ಚನ್ ಮಾಡ್ತಾ ಇರಲಿಲ್ಲ. ಸಾಕ್ಷಿಗಳನ್ನ ಇಟ್ಕೊಂಡೇ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ನಡೆಸ್ತಾ ಇದ್ದಾರಂತೆ. ವಿದೇಶದಿಂದ ಹಲವು ಡ್ರಗ್ಸ್ ಖರೀದಿ ಮಾಡಿರುವಂತ ಶಂಕೆ ಈಗ ವ್ಯಕ್ತವಾಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಇಡಿ ಅಧಿಕಾರಿಗಳು ಅನವಶ್ಯಕವಾಗಿ ಎಂಟ್ರಿ ಆಗೋದೇ ಇಲ್ಲ, ಒಂದಿಷ್ಟು ಎವಿಡೆನ್ಸ್ ಇಟ್ಕೊಂಡಿರ್ತಾರೆ, ಎಸ್ಪೆಷಲಿ ಈ ಅಕ್ರಮವಾಗಿ ಏನು ಹಣ ಹೂಡಿಕೆ ಇರುತ್ತೆ, ವರ್ಗಾವಣೆ ಇರುತ್ತೆ, ಅದ್ರ ಮೇಲೆ ನಿಗಾ ಇಟ್ಟಿರ್ತಾರೆ. ಸೊ ಏನೆಲ್ಲ ಪ್ರಶ್ನೆ ಕೇಳಿದಾರಂತೆ ಇವ್ರ ಕಡೆಯಿಂದ, ಯಾವ ತರ ಉತ್ತರ ಆಗಿದೆ, ಏನ್ ಹೇಳುತ್ತೆ ಮೂಲಗಳು? ಶರ್ಮಿತಾ, ಈಗ ಈ ಒಂದು ಡ್ರಗ್ಸ್ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ಸಹ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದು ಅಕ್ರಮವಾಗಿ ವಿದೇಶದಿಂದ ಏನು ಡ್ರಗ್ಸ್ ಅನ್ನ ಸರಬರಾಜು ಮಾಡಿದ್ರು, ಮತ್ತೆ ಅದರಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ದಾರೆ ಅನ್ನೋ ಒಂದು, ಮತ್ತೆ ವರ್ಗಾವಣೆ ಸಹ ಮಾಡಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಈಗಾಗಲೇ ಈ ಒಂದು ಡ್ರಗ್ಸ್ ಪೆಡ್ಲರ್ ಮತ್ತೆ ಇಬ್ಬರು ನಟಿಯರನ್ನ ವಿಚಾರಣೆ ಮಾಡ್ತಿರುವಂತದ್ದು. ಏನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಈ ಪೆಡ್ಲರ್ ಮತ್ತೆ ನಟಿಯರನ್ನು ವಿಚಾರಣೆ ಮಾಡೋದಕ್ಕೆ ಹೈಕೋರ್ಟ್ ಅನುಮತಿಯನ್ನು ಸಹ ಕೊಟ್ಟಿತ್ತು. ಮತ್ತೆ ಈ ಒಂದು ಈ ಸಂದರ್ಭದಲ್ಲಿ ಒಂದು ಇಬ್ಬರು ನಟಿಯರನ್ನು ಸಹ ಈಗಾಗಲೇ ವಿಚಾರಣೆ ಒಳಪಡಿಸಿದ್ರೆ, ಅವರು ಇಡಿ ಅಧಿಕಾರಿಗಳ ಒಂದು ಪ್ರಶ್ನೆಗೆ ಒಂದು ತಡಬಡಾಯಿಸಿರುವಂತದ್ದು ಸಹ ಅಲ್ಲಿ ನಡೆದಿರುವಂತದ್ದು. ಯಾಕಂದ್ರೆ ಡ್ರಗ್ಸ್ ಸಂಬಂಧಪಟ್ಟಂಗೆ ಕ್ವಶನ್ ಮಾಡಿದ್ರೆ ಒಂದು ಅಸ್ಪಷ್ಟವಾದ ಉತ್ತರವನ್ನು ಕೊಟ್ರೆ, ಈ ಒಂದು ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಸಾಕಷ್ಟು ಒಂದು ಮಾಹಿತಿಗಳನ್ನ ಶೇರ್ ಮಾಡೋದಕ್ಕೂ ಸಹ ಹಿಂಜರಿಕೆಯನ್ನು ಪಟ್ಟಿದ್ದಾರೆ. ಯಾಕಂದ್ರೆ ನಾವು ಸಿನಿಮಾ ಮಾಡಿ ಕಷ್ಟಪಟ್ಟು ಈ ಒಂದು ಮಟ್ಟಕ್ಕೆ ಬೆಳೆದಿದ್ದೀವಿ, ನಾವು ದುಡಿದಿರುವಂತದ್ದು ಸಿನಿಮಾ ಇಂಡಸ್ಟ್ರಿಯಿಂದ ಸಹ, ಬೇರೆ ಒಂದು ಅಕ್ರಮವಾಗಿ ನಾವು ಯಾವುದೇ ಹಣ ಮಾಡಿಲ್ಲ ಅಂತ ಹೇಳಿ ಅಧಿಕಾರಿಗಳ ಮುಂದೆ ಒಂದು ಅಳಲನ್ನು ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ನಾವು ಡ್ರಗ್ಸ್ ಅಲ್ಲಿ ನಾವು ಹಣ ಸಂಪಾದನೆ ಮಾಡೇ ಇಲ್ಲ ಅನ್ನೋ ರೀತಿ ಒಂದು ಉತ್ತರಗಳನ್ನು ಕೊಟ್ಟಿದ್ದಾರೆ. ಕೇವಲ ಇಂಡಸ್ಟ್ರಿಯಿಂದ ನಾವು ಸಿನಿಮಾ ಮಾಡಿ ಈ ರೀತಿ ಬೆಳೆದಿದ್ದೀವಿ ಅಂತೇಳಿ ಒಂದು ಉತ್ತರಗಳನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಅಲ್ಲಿರುವಂತ ಒಂದು ಪೆಡ್ಲರ್ಗಳೇನಿದ್ರೆ ಅವರನ್ನು ಸಹ ಒಂದು ವಿಚಾರಣೆ ಮಾಡಿರುವಂತದ್ದು. ಏನು ವಿದೇಶದಿಂದ ಸುಮಾರು 4-5 ರೀತಿಯ ಒಂದು ಡ್ರಗ್ಸ್ ಅನ್ನ ಸಪ್ಲೈ ಮಾಡಿದ್ದಾರೆ, ಮತ್ತೆ ಅದಕ್ಕೆ ಅಕ್ರಮವಾಗಿ ಹಣವನ್ನು ಸಹ ವರ್ಗಾವಣೆ ಮಾಡಿರುವಂತದ್ರ ಬಗ್ಗೆ ಒಂದು ಸೂಕ್ತ ಎವಿಡೆನ್ಸ್ ಇಟ್ಕೊಂಡು ಈ ಒಂದು ತನಿಖೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಮಿತಾ, ಥ್ಯಾಂಕ್ ಯು ಮುನಿರಾಜು ತಮ್ಮ ಇನ್ಫಾರ್ಮೇಶನ್ಗೆ.